ಟೈಮ್ ಅಲ್ಲಿ ಒಂದಷ್ಟು ಜನ ಅಬ್ಸರ್ವ್ ಮಾಡಿ, ನೀವು ಸೀನ್ ತಕ್ಷಣ ಬ್ಲೆಸ್ ಯು ಅಂತ ವಿಶ್ ಮಾಡ್ತಾರೆ. ಯಾಕೆ ಅಂತ ಗೊತ್ತಾ? ಆಸ್ ಸೂನ್ ಆಸ್ ವಿ ಶಿ, ನಮ್ಮ ಹಾರ್ಟ್ ಮಿಲಿ ಸೆಕೆಂಡ್ ವರೆಗೆ ಕೆಲಸ ಮಾಡೋದನ್ನ ನಿಲ್ಸ್ಬಿಡುತ್ತೆ. ಅಂದ್ರೆ ತನ್ನ ಹೃದಯ ಬಡಿತವನ್ನ ಮಿಲಿ ಸೆಕೆಂಡ್ ಅಷ್ಟು ಹೋಲ್ಡ್ ಮಾಡುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಪೀಪಲ್ ವಿಶಸ್ ಬ್ಲೆಸ್ ಯು ಆನ್ ದಟ್ ಟೈಮ್ ಅಟ್ ಲೀಸ್ಟ್. ಇದು ವಿಷಯ ನಿಮ್ಗೆ ಗೊತ್ತಿತ್ತಾ? ಗೊತ್ತಿರಲಿಲ್ಲ ಅಲ್ವಾ? ಲೈಕ್ ಬಟನ್